ಹಲೋ ನಮಸ್ಕಾರ, ವೆಲ್ಕಮ್. ನಮ್ಮ ಹೊಸ ವಿಡಿಯೋಗೆ ವೆಲ್ಕಮ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ದಿಡುಪೆ ಫಾಲ್ಸ್ ಅಂತ ಹೇಳಿ, ಅದು ಉಜಿರೆ ಹತ್ತಿರ ಬರ್ತದೆ. ಸೊ ಹಾಗೆ ನಮ್ಮ ಒಟ್ಟಿಗೆ ಇವತ್ತು ಹೊಸ ಹೋಗ್ತಿದ್ದಾರೆ. ಮಾತಾ ಇದ್ದೀವಿ. I did not want to speak now. I wanted to speak from the beginning. Like this in between if you give, I cannot speak. I feel ಇಲ್ಲಿ ರೆಕಾರ್ಡ್ ಆಗ್ತಾ ಉಂಟು, ಮಾತಾಡಿದ್ರು. Stop recording. Hi, this is Kadamagundi and we are on our way to Didupe Falls today. So we have a special monsoon series going on and we are exploring the waterfalls in and around Mangalore. So please do watch the video. I hope you like it. Step 1, wake up early, gonna rise with the sun. Step 2, get some food in you. Step 3, think real hard about what you wanna be. Step 4, everybody just do your thing. Wake up, today's gonna be a good day. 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 Yo, set your effort. ನಮ್ಮ ರೈಡ್ ಇದು ವಿಶೇಷ ಏನಂತ ಹೇಳಿದ್ರೆ, ಈಗ ಮಾನ್ಸೂನ್ ರೈಡ್ ಅಲ್ಲಿ ನಮ್ಮ ಜೊತೆ ಒಂದು ಹೊಸ ರೈಡರ್ ಜಾಯ್ನ್ ಆಗಿದ್ದಾರೆ. ಅವರು ನಮ್ಮ ಭಟ್ರು ಹೊಸ ಬೈಕ್ ಎಲ್ಲ ತಗೊಂಡಿದ್ದಾರೆ ನೋಡಿ. ಮತ್ತೆ ಭಟ್ರೆ, ಎಷ್ಟನೇ ಮಾನ್ಸೂನ್ ಇದು ರೈಡ್? ಇದು ಸಿಕ್ಸ್ತ್ ಮಾನ್ಸೂನ್ ರೈಡ್. ಹಾಗೆ ಓಲ್ ಜೀವನದಲ್ಲ ಭಟ್ರೆ, ಹೊಸ ಬೈಕ್ ಹೇಗೆ ಉಂಟು ನಿಮ್ಮದು? ಸೂಪರ್. ಮೈ ಜಿಕ್ಸಿ ಬೇಬಿ. ಜಿಕ್ಸಿ ಬೇಬಿ ಸೂಪರ್. ಒಂದು ರೈಡ್ ಮಾಡ್ಲಿಕ್ಕೆ ಒಳ್ಳೆ ಆಗ್ತದೆ. ಹೌದಾ? ಇದು ಫಸ್ಟ್ ಟೈಮ್ ಹಿಂದೆ ಯಾರನ್ನ ಕೂರಿಸಿ ಹೋಗ್ತಾ ಇದಾರೆ ಅಂತ ನೀವು? ಹುಡುಗ ಸಿಕ್ಕಿದ್ದಾನೆ. Back seat free undu ninjandu, so all the eligible single girls are free to join him for the ride. ಕ್ವಶನ್, ನಿಂಜಂದು ಬ್ಯಾಕ್ ಸೀಟ್ ಫ್ರೀ ಉಂಟಾ? ನಿಂಜಂದು ಬೈಕ್ ಇದು ಬ್ಯಾಕ್ ಸೀಟ್ ಫ್ರೀ ಉಂಟಾ? ಅಲ್ಲ, ನಿಂದ ಕ್ಲಾರಿಫೈ ಮಾಡು. ಒಂದು 2,000 ಇವನು ಟೆಸ್ಟ್ ಸಬ್ಜೆಕ್ಟ್. ನಿಂಜೊಂದು ಬೈಕ್ ರೈಡ್ ಇದು ಫಸ್ಟ್ ಟೈಮ್ ಪಿಲಿಯನ್ ರೈಡ್ ಅಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಟೆಸ್ಟ್ ಸಬ್ಜೆಕ್ಟ್ ಅನ್ನು ಫ್ಯೂಚರ್ ಅಲ್ಲಿ ಗರ್ಲ್ ಫ್ರೆಂಡ್ ಹೆಂಡತಿ ಕೂರಿಸ್ಲಿಕ್ಕೆ ಅಭ್ಯಾಸ ಆಗ್ಬೇಕಲ್ಲ, ಅದಕ್ಕೆ ಇವನನ್ನು ಫಸ್ಟ್ ಕೂರಿಸ್ಬಿಟ್ಟು. ಸೊ ನೆಕ್ಸ್ಟ್ ರೈಡ್ ಪಾರ್ಟ್ನರ್ ಇವರು ಮಿಸ್ಟರ್ ಅಶ್ವಿನ್ ಅಂತ ಹೇಳಿ, ತುಂಬಾ ಒಂದು ಕಾಸ್ಟ್ಲಿ ಜನ. ನೀವು ನಮ್ಮ ವಿಡಿಯೋ ನೋಡಿದ್ರೆ ನಮ್ಮ ಗೂಗಲ್ ಮೋಹಿನಿ ವಿಡಿಯೋದಲ್ಲಿ ಬಂದಿದ್ರು. ಬ್ರೋ ಏನ್ ಬ್ರೋ, ಎಂತ ಬ್ರೋ. ಸೊ ಅವರೇ ತುಂಬಾ ಫುಲ್ ಆಟಿಟ್ಯೂಡ್ ಜನರಿಗೆ. ಬೇರೆ ವಿಡಿಯೋಗೆ ಬರೋದಿಲ್ಲ, ಒಂದು ವಿಡಿಯೋದು ಮಾಡಿ ಆಮೇಲೆ ಫುಲ್ ಡಿಮಾಂಡ್ ಈಗ. ಹಾಗೆ ಲೋ ಬಜೆಟ್ ವಿಡಿಯೋಸ್ ಎಲ್ಲ ಮಾಡೋದಿಲ್ಲ ಅಂತ ಈಗ. ಹಾಗೆ ನಾವು ಇವತ್ತು ಹೋಗ್ತಾ ಇದ್ದೀವಿ ದಿಡುಪೆ ಫಾಲ್ಸ್. ನಮ್ಮ ಬೆಳ್ತಂಗಡಿ ಉಜಿರೆ ತಾಲೂಕದಲ್ಲಿ ಬರ್ತದೆ. ಸೊ ಅಲ್ಲಿ ಹೋಗುವ ಆಡಿಯೋಗಳ ವಿಡಿಯೋಗಳ ಕನೆಕ್ಷನ್ ಏಜ್ ಫುಲ್ ಕಾಮಿಡಿ ಸಾವು ನಿನ್ನ. Hello. ಈಗ ನಾವು ಬೆಳ್ತಂಗಡಿಯಾಗಿ ಜಮಲಾಬಾದ್ ಹೋಗುವ ದಾರಿಯಲ್ಲಿ ಒಂದು ಸಣ್ಣ ಬ್ರೇಕ್ ತಗೊಳ್ತಾ ಇದ್ದೇವೆ. ಸೊ ನಾವು ಈಗ ಇಲ್ಲಿ ನೋಡ್ಬೋದು, ಬಡಲ್ಲಿ ಇಲ್ಲಿಂದ ಸ್ಟ್ರೈಟಾಗಿ ಹೋದರೆ ನಮಗೆ ಜಮಲಾಬಾದ್ ಫೋರ್ಟಿಗೆ ಹೋಗ್ಬೋದು. ಗಡಾಯಿಕಲ್ಲು ಕೂಡ ಅಂತ ಹೇಳ್ತಾರೆ ಇಲ್ಲಿ. ಸೊ ಇಲ್ಲಿಂದ ನಾವು ಸ್ಟ್ರೈಟ್ ಹೋಗ್ತಾ ಇದ್ದೇವೆ. ಸ್ಟ್ರೈಟ್ ಹೋಗಿ ನಮಗೆ ಆಲ್ಮೋಸ್ಟ್ ಇದು ಎರ್ಮೈ ಫಾಲ್ಸ್, ಬಂಡಾಜೆ ಫಾಲ್ಸ್ ಮತ್ತು ಇದು ದಿಡುಪೆ, ಇದು ಆಲ್ಮೋಸ್ಟ್ ಹತ್ರ ಬರ್ತದೆ ಅಲ್ಲಿ. ಸೊ ನಾವಿವತ್ತು ಹೋಗ್ತಾ ಇರೋದು ದಿಡುಪೆ ಫಾಲ್ಸ್ ಅಂತ ಹೇಳಿ. ಸೊ ಇಲ್ಲಿಂದ ಹೋದ ನಂತರ ನಮಗೆ ಅಲ್ಲಿ ದಿಡುಪೆ ಫಾಲ್ಸ್ ಹೇಗಿದೆ ಅಥವಾ ಅಲ್ಲಿ ಹೋಗೋ ದಾರಿ ಹೇಗಿದೆ ಅಂತ ನಾನು ತೋರಿಸ್ತೀನಿ. ನಾನು ಆಗ ಹೇಳಿದ ಹಾಗೆ ನೋಡಿ, ಇದು ಗಡಾಯಿಕಲ್ಲು ಹೋಗೋ ದಾರಿ ಇಲ್ಲಿ ಕಾಣ್ತಾ ಇರೋದು. ಹಾಗೆ ಗಡಾಯಿಕಲ್ಲು ಇಲ್ಲಿ ನೋಡ್ಬೋದು, ಅಥವಾ ಜಮಲಾಬಾದ್ ಫೋರ್ಟ್ ಅಂತ ಹೇಳ್ತೀವಿ, ಇಲ್ಲಿ ನೋಡ್ಬೋದು ನೀವು ಬ್ಯಾಕ್ಗ್ರೌಂಡಲ್ಲಿ. ಫುಲ್ ಮಳೆ ಬಂದಿರೋದ್ರಿಂದ ಫುಲ್ ಮೋಡ ಎಲ್ಲ ತುಂಬಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಉಂಟು ಈಗ. Hello, Mr. Benjamin. What is this chamatkara? How come you are wearing an entire set of raincoat? Please.
Please explain. What is your motivation? Please ಹೇಳಿ. ನನ್ನ ಲೈಫ್ ಕೊಟ್ಟಿದ್ದೇನೆ. ಕಲ್ಲು ಕಲ್ಲು ಅದು ಹಾಗೆ ಮಂಡ ಜಾದು ಜಾದು. ಓಕೆ, ಆನ್ ದಿ ವೇ ಇಲ್ಲಿದ್ದೀವಿ ಈಗ ಕೂಡ ದಿಡುಪೆ ಫಾಲ್ಸ್. ಸೊ ಮಧ್ಯದಲ್ಲಿ ನಮಗೊಂದು ಬ್ಯೂಟಿಫುಲ್ ಒಂದು ಜಾಗ ಸಿಕ್ತು ಇಲ್ಲಿ. ಸೊ ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅಲ್ಲಿ ಒಂದು ಬೆಟ್ಟ ಫುಲ್ ಮೋಡದಲ್ಲಿ ತುಂಬೋಗಿರೋದನ್ನು ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ನಾವು ಸ್ವಲ್ಪ ಝೂಮ್ ಮಾಡಿದ್ರೆ ಸಣ್ಣದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿರೋ ಒಂದು ವಾಟರ್ ಫಾಲ್ಸ್ ನೀವು ನೋಡ್ಬೋದು. ಕಡಮಗುಂಡಿ ಜಲಪಾತ ಅದು ಅಂದರೆ ದಿಡುಪೆ ಜಲಪಾತ, ಅದರದ್ದು ರೋಡ್ ಏನಿದೆ ಅದು ಇಲ್ಲಿಗೆ ಎಂಡ್ ಆಗ್ತದೆ. ನೀವು ನಿಮ್ಮ ಗಾಡಿ ಏನಿದೆ ಇಲ್ಲೇ ಪಾರ್ಕ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಸೊ ಇಲ್ಲಿಂದ ಮುಂದಕ್ಕೆ ಅವರು ಯಾವ ವೆಹಿಕಲ್ ಕೂಡ ಬಿಡುವುದಿಲ್ಲ. ಸೊ ಹಾಗೆ ನೀವು ಇಲ್ಲೇ ಪಾರ್ಕ್ ಮಾಡಿ ಇಲ್ಲಿಂದ ಮುಂದಕ್ಕೆ ಹೋಗಬೇಕು ನಡ್ಕೊಂಡು. ಹಾಗೆ ದಾರಿ ಕಾಣಿಸ್ತಿದೆ, ದಾರಿ ನಡ್ಕೊಂಡು ಹೋಗಬೇಕು. ಇಲ್ಲಿಂದ ನಮಗೆ ಕಡಮಂಡಿ ಅಥವಾ ಕಡಮಗುಂಡಿ ಅಥವಾ ದಿಡುಪೆ ಫಾಲ್ಸ್ ಅಂತ ಏನು ಹೇಳ್ತೀವಿ, ಅಲ್ಲಿಗೆ ಒಂದು ಚಾರಣ ಸ್ಟಾರ್ಟ್ ಆಗ್ತದೆ. ನೀವು ನೋಡ್ಬೋದು ಅಲ್ಲಿ ಮೇಲ್ಗಡೆ ಬೆಟ್ಟದಲ್ಲಿ ತುಂಬ ವಾಟರ್ ಫಾಲ್ಸ್ಗಳು ನೀವು ಕಾಣ್ಬೋದು. ಮಳೆ ಇರುವ ಕಾರಣದಿಂದ ತುಂಬ ಕಡೆ ನೀವು ಸಣ್ಣದಾಗಿರುವಂಥ ವಾಟರ್ ಫಾಲ್ಸ್ ಅನ್ನು ನೋಡ್ಬೋದು. ಅರ್ಧ ಕಿಲೋಮೀಟರ್ ಆಯ್ತಲ್ಲ, ಒಂದು 2 ನಿಮಿಷ ಆಗಲಿಲ್ಲ ಮರ, ಅರ್ಧ ಕಿಲೋಮೀಟರ್ಗೆ ಕವರ್ ಆಗ್ತದೆ. ಕಿಲೋಮೀಟರ್ ಪಂಡ ಕಷ್ಟ ಬರೋದು ಇಡೀ ಕೈ ಕಾಲ ರಡ್ಡ್ರೆ ನಡ್ಕೊಂಡು ಬರೋಡಿತ್ತು ಮಿತ್ತು. ಇನ್ನು ಎಂತ ಉಂಟು ರೋಡ್ ಮಾತಾ? ಅದು ಸೌಂಡ್ ಬರೋದುಂಡು, ಮರ ಮಾತು ಅಡ್ಡ ಬಿಡ್ತುಂಡು ಮಾತ್ರ. ಅಲ್ಲ ಈಗ ಹೋಗಿ ಅಂತ ನಾವು ಮರ ಎಲ್ಲ ಹತ್ಲಿಕ್ಕೆ ಉಂಟ ನೋಡಿ. ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ಆಕ್ಚುಲಿ, ಇಲ್ಲಿಂದ ಎಂಟ್ರಿ ಹೋಗ್ಲಿಕ್ಕೆ. ಆದ್ರೆ ಲ್ಯಾಂಡ್ ಸ್ಲೈಡ್ ಆಗಿ ಮರ ಎಲ್ಲ ಬಿದ್ದಿದೆ. ಸೊ ಹೋಗುವ ದಾರಿಯೇ ಕ್ಲೋಸ್ ಆಗಿದೆ. ಸೊ ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ ನಮ್ಗೆ. ಓಕೆ, ರೋಡ್ ನೋಡ್ಬೋದು ಹೇಗಿದೆ ಅಂತ ಹೇಳಿ. ಫುಲ್ಲು ಮಳೆ ನೀರು ನಿಂತು ಕೆಸರು ಪಾಮಾಗಿ ಹೋಗಿದೆ. ಕಮಾನ್ ಅಶ್ವಿನ್, ಪೊಸಶು ಹಾ ಗಮ್ಮತ್ತು. ಅಲ್ಪ ವೈಟ್ ಶೂ ಪಾರ್ದು ಇದು. ಬಲೆ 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 ಹಾ ತುಜಿಪಾಡ ಕನ್ನಡ ಮಾರ ನೀರು ಬರಡಿತ್ತೆ. जो लोग ये वीडियो देख रहा है ना, प्लीज मत देख. अगर देख रहे हो ना तो प्लीज इसको लाइक और फॉलो करके आगे बढ़ा दीजिए. ये लड़का बहुत ही मेहनत कर रहा है. प्लीज इस वीडियो को वायरल कर दो और सुपर से डुपर बना दो प्लीज. ನೋಡಿ, ಆಗ ಆ ಕಡೆಯಿಂದ ಬಂದಿದ್ದೀವಿ ನಾವು. ಅಲ್ಲಿ ಮರ ಬಿದ್ದಿತ್ತು ನೋಡಿ, ಅದೇ ಜಾಗದ ಹಿಂಬದಿಯಲ್ಲಿದ್ದೀವಿ ನಾವು. ಅಲ್ಲಿ ಬೋರ್ಡ್ ಇದೆ ಫಾಲ್ಸ್ ಹೋಗ್ಲಿಕ್ಕೆ. ಇದೊಂದು ಸಣ್ಣ ಜರಿ, ಫಾಲ್ಸ್ ಸಿಗೋ ಮುಂಚೆ ನೀವು ವಾಟರ್ ಕ್ರಾಸಿಂಗ್ ಆಗಿ ನಾವು ಹೋಗ್ಬೋದು. ಆಕ್ಚುಲಿ ಒಂದು ವೇಳೆ ಇದು ರೋಡ್ ಏನಾದರೂ ಸರಿಯಾಗಿ ಓಪನ್ ಆಗಿದ್ದಿದ್ರೆ ನೀವು ಬೈಕ್ ಅಥವಾ ನಿಮ್ಮ ಗಾಡಿ 2 ವೀಲರ್ ಏನಿದೆ ಅದನ್ನು ಖಂಡಿತವಾಗಿದ್ರೆ ಆರಾಮದಲ್ಲಿ ತಗೊಂಡು ಹೋಗ್ಬೋದಿತ್ತು.
ಓಕೆ, 2 ವಾಟರ್ ಕ್ರಾಸಿಂಗ್ ಆಯಿತು ಈಗ ಬರಬೇಕಾದ್ರೆ. ನೀವು ನೋಡಿರ್ಬೋದು ಪ್ಲೇಸ್ ಈಸ್ ರಿಯಲಿ ಬ್ಯೂಟಿಫುಲ್. ಅದು ಹೇಳ್ತೇವಲ್ಲ, ತುಂಬ ಸಲ ನಾವು ಎಲ್ಲಾದರೂ ಹೋಗಬೇಕಾದ್ರೆ ಫಸ್ಟ್ ಆಫ್ ಆಲ್ ಎಲ್ಲಿ ಹೋಗ್ಬೇಕಂತ ಇದ್ದೀವೋ ಅದೇ ಜಾಗದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಅದರಿಂದಾಗಿ ನಾವು ಆ ಹೋಗೋ ಜಾಗದ ಬಗ್ಗೆ ನಾವು ಜಾಗಕ್ಕೆ ಹೋಗೋ ದಾರಿ ಏನಿದೆ ಅದನ್ನು ಎಂಜಾಯ್ ಮಾಡೋದಕ್ಕೆ ಮರೆತು ಬಿಡ್ತೀವಿ ನಾವು. ಸೊ ಈ ಜಾಗಕ್ಕೆ ಬಂದು ನೀವು ಖಂಡಿತವಾಗಿ ನೀವು ಬರ್ತಾ ಇರೋ ಇಡೀ ಫುಲ್ ನೀವು ಬೆಳ್ತಂಗಡಿಯಿಂದ ಏನು ನೀವು ಡೈವರ್ಷನ್ ತೊಗೊಳ್ತೀರೋ ಅಲ್ಲಿಂದ ಸೀದಾ ವಾಟರ್ಫಾಲ್ಸ್ ತನಕ ನಿಮಗೆ ಒಂದು ಗ್ರೀನರೀಸ್, ಒಂದು ಬ್ಯೂಟಿಫುಲ್ ನೇಚರ್ ಸರೌಂಡಿಂಗ್, ಅದು ಬರಬೇಕಾದ್ರೆ ಮಂಜೂರಾಬಾದ್ ಅಲ್ಲ ಅದು ಗಡಾಯಕಲ್ಲು ಅಂತ ಏನು ಸಿಕ್ಕಿತ್ತು ನಮಗೆ, ಅದು ಫಾಲ್ಸ್, ಜಮನಾಬಾದ್ ಹಿಲ್ಸ್, ಅಲ್ಲಿಂದ ಇಲ್ಲಿ ಏನು ಬರ್ತಾ ಇದ್ದೀವಿ ನಾವು. ಪ್ರತಿಯೊಂದು ಜಾಗ ರೋಡಿದು ಒಂದು ರಸ್ತೆಯ ಪ್ರತಿಯೊಂದು ಬದಿಯಲ್ಲೂ ನಮಗೆ ನೂರಾರು ಸಣ್ಣ ಸಣ್ಣ ವಾಟರ್ಫಾಲ್ಸ್ಗಳು ನೋಡಲಿಕ್ಕೆ ಸಿಕ್ಕಿದ್ದು. ಸೊ ಇಟ್ಸ್ ಅ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಮಳೆಗಾಲದಲ್ಲಿ ಇದೊಂದು ಹೇಳಿದಂಥ ಜಾಗ. ನಿಮಗೆ ಇನ್ ಕೇಸ್ ನಿಮಗೆ ಒಂದು ಸಣ್ಣದಾದ ಟ್ರೆಕ್ಕಿಂಗ್, ಇಟ್ಸ್ ನಾಟ್ ಇವನ್ ಎ ಟ್ರೆಕ್ಕಿಂಗ್, ಒಂದು ಟ್ರೈಲ್ ಅಂತ ಏನು ಹೇಳ್ತೀವಿ ಆ ಥರ ತುಂಬ ಚೆನ್ನಾಗಿದೆ. ಖಂಡಿತವಾಗಿ ನೀವು ಬನ್ನಿ. ಎಸ್ಪೆಷಲಿ ತುಂಬ ಮಂದಿ ನಾನು ರಿವ್ಯೂಸಲ್ಲಿ ನೋಡಿದ್ದೀನಿ ನವಂಬರ್ ನಂತರ ಬರಲಿಕ್ಕೆ ಹೇಳ್ತಾರೆ. ಬಟ್ ಐ ಫೀಲ್ ಆ ಟೈಮಲ್ಲಿ ಮಳೆ ನಿಂತು ಅಷ್ಟೊಂದು ಜಾಗ ಅಷ್ಟೊಂದು ಚೆನ್ನಾಗಿರ್ಲಿಕ್ಕಿಲ್ಲ. ಸೊ ನೀವು ಮಳೆಗಾಲದಲ್ಲಿ ಬಂದರೆ ಇಟ್ಸ್ ಅನ್ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಸೊ ಇನ್ನೂ ಕೂಡ ಮುಂದೆ ನಾವು ಫಾಲ್ಸ್ಗೆ ಇನ್ನೂ ಕೂಡ ತುಂಬ ಮುಂದೆ ಹೋಗ್ಲಿಕ್ಕಿದೆ. ಸೊ ಅಲ್ಲಿ ಹೋಗುವಂಥ ತುಂಬ ಇನ್ನೂ ಕೂಡ ಇನ್ನೊಂದು ಜರಿ ಕಾಣಿಸ್ತಾ ಇದೆ ನಮಗೆ. ಸೊ ತುಂಬ ಈ ಥರ ರಿವರ್ ಕ್ರಾಸಿಂಗ್ ಎಲ್ಲ ಸಿಗ್ತಾ ಇದೆ, ಎಲ್ಲ ಒಂದು ತೋರಿಸ್ತಾ ಇದೆ ನೋಡಿ. ಓಕೆ, ನಮ್ಮ ಸರ್ಕಸ್ ನೋಡಿರ್ತೀರಿ ಈಗ ವಾಟರ್ ಕ್ರಾಸಿಂಗ್ ಮಾಡಲಿಕ್ಕೆ. ಸೊ ಒಳಗೆ ಹೋಗಲಿಕ್ಕೆ ದಾರಿ ತುಂಬ ಕಷ್ಟ ಉಂಟು. ಇಲ್ಲಿ ಲೀಚ್ ಕೂಡ ತೊಂದರೆ ಉಂಟು, ಲೀಚರು ಕೂಡ ತುಂಬ ತೊಂದರೆ ಉಂಟು ಕೇಳಿದೆ, ಗೊತ್ತಿಲ್ಲ ಅಂತೇಳಿ. ಸೊ ಸ್ವಲ್ಪ ಹೊತ್ತು ಫಾಲ್ಸ್ ರೀಚ್ ಆದ ನಂತರ ಒಂದ್ಸಲ ಫುಲ್ ಚೆಕ್ ಮಾಡಬೇಕು, ನೋಡುವ. ಹಾಗೆ ಸೂಪರ್ ಉಂಟು, ಜೋಡು ಆಯ್ತು ನೋಡಿ. ಕೆಸರಿನಲ್ಲಿ ಬಿದ್ದು ಚಪ್ಪಲ್ ಕಟ್ಟಾಗಿದೆ. ಹಿಂದೆ ನೋಡಿ, ಸ್ವಲ್ಪ ಬ್ಯಾಕ್ ತೋರಿಸು ನಿಂದ. ಪಿಂಕನೆಲ್ಲ ಕೆಸರಾಗಿದೆ. ಓಕೆ, ಮಳೆ ಇದ್ದ ಕಾರಣ ಮಧ್ಯದಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ಆಫ್ ಮಾಡಬೇಕಾಯಿತು. ಬಿಕಾಸ್ ಒಂದು ತುಂಬ ದೊಡ್ಡ ರಿವರ್ ಕ್ರಾಸಿಂಗ್ ಇತ್ತು, ಅಲ್ಲ ಕೈ ಹಿಡಿದು ರಿವರ್ ಕ್ರಾಸ್ ಮಾಡಬೇಕಾಯ್ತು ನಮಗೆ. ಸೊ ಅದಕ್ಕೆ ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡಲಿಕ್ಕಾಗಿಲ್ಲ. ಅದರ ಜೊತೆಗೆ ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು. ಸೊ ರಿವರ್ ಕ್ರಾಸಿಂಗ್ ಮಾಡಿ ಈಗ ತುಂಬ ಮುಂದೆ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಇದು ತುಂಬ ಕಾಡಿನ ಒಳಗಡೆ ಒಂದು ದಾರಿ ಇದು. ಸೊ ತುಂಬ ಎಲ್ಲ ಕಡೆ ನಿಮಗೆ ಬರೀ ನೀರು ಸೌಂಡ್ ಮಾತ್ರ ಕೇಳೋದು, ಬೇರೆ ಅಂತ ಕೇಳೋದಿಲ್ಲ ಇಲ್ಲಿ. ಇನ್ನೂ ಕೂಡ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ನಡೀಲಿಕ್ಕಿದೆ ಅಂತ ಇಲ್ಲಿ ಒಬ್ಬರು ಗೈಡ್ ಇದ್ದಾರೆ, ಅವರು ಹೇಳಿದರು. ಇಲ್ಲಿ ಇನ್ನೊಂದು ವಿಷಯ, ನಿಮಗೆ ಇಲ್ಲಿ ಒಳಗಡೆ ಬರಬೇಕಾದ್ರೆ 200 ರೂಪಾಯಿ ಒಬ್ಬರಿಗೆ ಟಿಕೆಟ್ ಚಾರ್ಜ್ ಇದೆ. ಸೊ ಅದೊಂದು ಕೇಳ್ಕೊಂಡು ಬನ್ನಿ.
ಬರಬೇಕಾದ್ರೆ. ಆ್ಯಂಡ್ ಬರಬೇಕಾದ್ರೆ ದಯವಿಟ್ಟು ಕ್ಯಾಶ್ ತಗೊಂಡ್ಬನ್ನಿ. ಇಲ್ಲಿ ಗೂಗಲ್ ಪೇ ಅದು ಬೇರೆ ಏನು ವರ್ಕ್ ಆಗೋದಿಲ್ಲ. ಅಂದರೆ ನೆಟ್ವರ್ಕ್ ಇದೆ, ಆದರೆ ಅವರ ರಿಸೀಟ್ಗೆ ಗೂಗಲ್ ಪೇ ಅವರು ಆಕ್ಸೆಪ್ಟ್ ಮಾಡೋದಿಲ್ಲ. ಇಲ್ಲಿವರೆಗೆ ಮಾಡಿದಂಥ ಒಂದು ನಮ್ಮ ಮಾನ್ಸೂನ್ ಡೈರೀಸ್ ಅಥವಾ ಮಾನ್ಸೂನ್ ರೈಡ್ಸ್ ನಾವೇನು ಮಾಡ್ತಾ ಇದ್ದೇವೆ, ಇದರಲ್ಲಿ ಇದೊಂದು ತುಂಬ ಅದ್ಭುತವಾದಂಥ ಒಂದು ನೆನಪು ನಮಗೆ. ಬಿಕಾಸ್ ನಾವು ಎಷ್ಟೊಂದು ಅಂದರೆ ಈ ಥರ ಟ್ರೆಕ್ಕಿಂಗ್ ಮಾಡಿ ಒಂದು ವಾಟರ್ಫಾಲ್ಸ್ಗೆ ಹೋಗುವಂಥ ಒಂದು ಏನು ಹೇಳ್ತೀವಿ, ಒಂದು ಅಡ್ವೆಂಚರ್ ನಾವೆಲ್ಲೂ ಕೂಡ ಮಾಡಿರಲಿಲ್ಲ. ಸೊ ಅದೊಂದು ತುಂಬ ಒಂದು ಖುಷಿಯ ವಿಚಾರ. ದಾರಿ ತುಂಬ ಕಷ್ಟ ಉಂಟು ಇಲ್ಲಿ ಹೋಗಲಿಕ್ಕೆ. 3/4 ಕಿಲೋಮೀಟ್ರ್ ಅಂತ ಹೇಳಿದರು. ಸೊ ಆಲ್ಮೋಸ್ಟು ನಾವು ಅರ್ಧ ಕಿಲೋಮೀಟರ್ಗಿಂತ ಸ್ವಲ್ಪ ಜಾಸ್ತಿನೇ ಪಾಸಾಗಿ ಕ್ರಾಸಿಗೆ ಈ ಕಡೆ ಬಂದಿದ್ದೀವಿ. ಈಗ ಇನ್ನು ಇಲ್ಲಿಂದ ಸ್ವಲ್ಪನೇ ದೂರ ಅಂತ ಯಾರೋ ಇಲ್ಲಿಂದ ವಾಪಸ್ ಹೋಗ್ತಾ ಇದ್ರು, ಅವರು ಹೇಳಿದರು. ಸೊ ಸೌಂಡ್ ಎಲ್ಲ ಕಡೆಯಿಂದ ನೀರಿನ ಶಬ್ದ ಬರ್ತಾ ಇರೋದ್ರಿಂದ ಫಾಲ್ಸ್ ಆ್ಯಕ್ಚುಲಿ ಎಲ್ಲಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದೊಂದು ತುಂಬ ಕಷ್ಟ ಈ ಕಾಡಿನ ಮಧ್ಯದಲ್ಲಿ. ಓಕೆ, ಫೈನಲಿ ಈಗ ನಾವು ಫಾಲ್ಸ್ ಹತ್ರ ತಲುಪಿದ್ದೀವಿ ಆಲ್ಮೋಸ್ಟ್. ನೋಡಿ, ತೋರಿಸ್ತಾ ಇದ್ದೀನಿ. ನೀರಿನ ರಭಸ ತುಂಬ ಜೋರುಂಟು ಇಲ್ಲಿ, ಮಳೆಗಾಲ ಆಗಿರೋದ್ರಿಂದ. ಫೈನಲಿ ದಿಡುಪೆ ಫಾಲ್ಸ್, ಕಡಮಗುಂಡಿ ಫಾಲ್ಸ್ ನಾವು ರೀಚ್ ಆದ್ವಿ. ನೀವು ನೋಡ್ಬೋದು ನೀರಿನ ರಭಸ ತುಂಬ ಉಂಟು ನೋಡಿ. ತುಂಬ ಮಂದಿ ಹೋಗಿದ್ದ, ತುಂಬ ದೂರ ಹೋಗ್ಲಿಕ್ಕೆ ಆಗುದಿಲ್ಲ. ವಾಯ್ಸ್ ಕೇಳ್ತಾ ಅಂತೆಲ್ಲ ಗೊತ್ತಿಲ್ಲ ನನಗೆ. ಹೋಗಿ ಟ್ರೆಕ್ಕಿಂಗ್ ಹೋಗಿ ಫಾಲ್ಸ್ ನೋಡಿ ಎಲ್ಲ ಬಂದಾಯಿತು. ಇಟ್ ವಾಸ್ ಅನ್ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್. ಹೋಗ್ಲಿಕ್ಕೆ ತುಂಬ ಕಷ್ಟ ಉಂಟು. ಯಾರು ಪ್ರಾಯದವ್ರ ಮಕ್ಕಳು ಬಂದರೆ ಖಂಡಿತ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅವರಿಗೆ. ಹಾಗೆ ಹೇಳಿದಾಗ 200 ರೂಪಾಯಿ ಫೀಸ್ ಕೊಡ್ಲಿಕ್ಕೆ ಉಂಟು. ಅದರ ನಂತರ ಕೆಲವು ಸ್ಟ್ರೀಮ್ಸ್ ಎಲ್ಲ ತುಂಬ, ಈಗ ಮಳೆ ಇರೋದ್ರಿಂದ ನೀರಿದ್ದು ರಭಸ ತುಂಬ ಜಾಸ್ತಿ ಇದೆ. ಸೊ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಪ್ರಾಯದವ್ರಿಗೆ ಮಕ್ಕಳಿಗೆ ರೆಕಮೆಂಡೆಡ್ ಅಲ್ಲ. ಆದರೆ ಬೇರೆ ಕಡೆ ಫಾಲ್ಸ್ ಕ್ಲೋಸ್ ಆಗಿರೋದ್ರಿಂದ ಇಲ್ಲಿ ಬರ್ಬೋದು. ಇಲ್ಲಾಂದರೆ ಕೆಲವು ರೋಡ್ ಬೇರೆ ಕ್ಲೋಸ್ ಆಗಿದೆ, ಸ್ವಲ್ಪ ಬೇರೆ ಕಡೆಯಿಂದ ಎಲ್ಲ ಹತ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾದ್ರೆ. ಅದು ಬಿಟ್ಟರೆ ಮತ್ತೆ ನನ್ನ ಜೊತೆ ಬಂದಿರೋ ಇವರ ಎಕ್ಸ್ಪೀರಿಯನ್ಸ್ ಹೇಗೆ ಅಂತ ಕೇಳೋಣ ಒಂದು ನಿಮಿಷ. ಟಯರ್ಡ್ ಆಯ್ತು, ಸ್ವಲ್ಪ ಟಯರ್ಡ್ ಆಯ್ತಾ? ಅಲ್ಲ, ಸ್ವಲ್ಪ ಕಷ್ಟ ಉಂಟು, ನಂಗೆ ಸ್ವಲ್ಪ ಟಯರ್ಡ್ ಆಯ್ತು. ಬಟ್ ಇಟ್ಸ್ ವರ್ತ್ ಇಟ್. ಒಂದು ಸಲ ಬನ್ನಿ, ನಿಮ್ಗೆ ಸಹ ಕಾಲು ನೋವಾಗ್ತದೆ. ನಮ್ಮ ಬಾಹುಬಲಿ ಭಟ್ರು. ನಂದು ಕಾರಿದ್ದು ಫುಲ್ ಲೀಚೆಲ್ಲ ಚುಚ್ಚಿ ಎಲ್ಲ ಅರ್ಧ ಇನ್ನೆಲ್ಲ ಆರೆಂಜ್ ಜ್ಯೂಸ್ ಕುಡಿಬೇಕಷ್ಟೇ. ಮೇಡಮ್, ಗಾಗಲ್ಸ್ ಮೇಡಮ್. It was a very good experience. ಕನ್ನಡ ಬರುದಿಲ್ವಾ ನಿಮಗೆ? ಸಾಯಿ ಕುಮಾರ್ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಟ್ರೆಕ್ಕಿಂಗ್ ಲವರ್ಸ್ or ನೇಚರ್ ಲವರ್ಸ್ should try this. ಹಾಗೆ ಮತ್ತೆ ಇಟ್ಸ್ ನಾಟ್ that difficult. If you are someone who exercises regularly, then it is a easy one. Very beautiful view and very They came from the other side. So it's worth it. All the trouble, it's worth it endally. So ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ನಮ್ಮ ಯಂಗ್ ಅಂಡ್ ಎನರ್ಜೆಟಿಕ್ ಚಪ್ಪಲ್ ಹಾಕದೆ ಬನ್ನಿ. 4,000 ಕ್ರಾಕ್ಸ್ ಬೊಲ್ಲದಲ್ಲಿ ಹೋಗಿದೆ. ಬ್ಯಾಕ್ ಟು ಪ್ರಜ್ಞಾ. How was your experience, ಪ್ರಜ್ಞಾ? It was amazing. It was amazing. ದಂಡೆ ಬರಂದಿಜ್ಜಿ
ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನೀವು ಬರೋದಾದ್ರೆ ಖಂಡಿತ ಬನ್ನಿ. ಟ್ರೆಕ್ಕಿಂಗ್ ಸೈಡ್ ಟ್ರೆಕ್ಕಿಂಗ್ ಲವರ್ಸ್ಗೆಲ್ಲ ತುಂಬಾ ಇಷ್ಟ ಆಗ್ಬೋದು. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದೀವಿ ನಾವು. ಸೊ ನಿಮ್ಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಜಾಗದ ಬಗ್ಗೆ ಒಂದು 4 ಮಂದಿಗೆ ತಿಳಿಸೋದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಥ್ಯಾಂಕ್ ಯು. ನೀವು ಬನ್ನಿ, ನಿಮ್ಮ ಮನೆಯವರನ್ನು ಕರೆದು